ಸ್ವಾಮಿ. ಪ್ರಿಯ ಬಾಬೇಗ ಬಾಬೇಗ ಮನ ಮೋಹನ
ಉಪಾಯವಿಲ್ಲ ಪ್ರಿಯತಮಿ. ಯುದ್ಧವೆಂದು ಅನಿವಾರ್ಯ. ಆದರೆ ಇದು ಎಂತಹ ಯುದ್ಧ ಗೊತ್ತೇ? ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ಎಲ್ಲಿಯೂ ಆಗದ ಅಚಿತ್ಯ ಹತ್ಯಾಕಾಂಡ ಒಂದು ಕಡೆ, ಕೌರವರ 11 ಅಕ್ಷೋಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಎಷ್ಟು ಜನರು ಜೀವಂತವಾಗಿ ಉಳಿಯುವರೋ ಕಾಣೆ. ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಹಸಿವ ಧ್ವಂಸ ರುಕ್ಮಿಣಿ. ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವೃತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗಿಡಲಿಕ್ಕೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬೇಕಲ್ಲವೇ ಸ್ವಾಮಿ? ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಹಳುವೆ ನೂತನದ ಆವಿಷ್ಕಾರ. ಯುದ್ಧವೆಂದು ಅನಿವಾರ್ಯ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತೊಂದನ್ನು ನಿರ್ಮಿಸುವನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠತೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಯುವನು. ಕುರುಕ್ಷೇತ್ರದ ಧೂಳಿಯು ಒಂದೊಂದು ಕಣವನ್ನು ರಕ್ತ ರಸದಿಂದ ತೊಯಿಸಿ ಸುಸರ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ಜ್ಞಾನ, ರಾಜನೀತಿ ಇನ್ನು ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು ರುಕ್ಮಿಣಿ.
ಧರ್ಮರಾಜ ಸ್ಥಾಪನೆಗೆ ಧರ್ಮಯೋಧ ಬಾಂಧವನಿಗೆ ಕರ್ಮಭೂಮಿ ಭಾರತವೋ ಧನ್ಯ ಮಾತಿಗೆ ಕಾಂತೆ ಧನ್ಯ ಮಾತಿಗೆ ಕಾಂತೆ ಹೃದಯಕ್ಕೆ ಶಾಂತೆ ಕಾಂತೆ ಪ್ರೇಮ ಪೋಷಿತೆ ಕಾಂತೆ ಪ್ರೇಮ ಪೋಷಿತೆ ಪ್ರೇಮ ಪೋಷಿತೆ ಪ್ರೇಮ ಪೋಷಿತೆ. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ಆ ದೃಷ್ಟಿ ಮಾತ್ರದಿಂದಲೇ ಈ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲ ನೀವು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಆದರೂ ಏಕೆ ಸ್ವಾಮಿ? ಕಾಳ ಸರ್ಪವು ಕಚ್ಚಿದವರನ್ನು ಮೃತ್ಯುಮುಖನಿಂದ ರಕ್ಷಿಸಬೇಕಾದರೆ ವಿಷ ಸ್ಪರ್ಶವಾದ ಅವ ಯಾವವನ್ನು ಛೇದಿಸದ ಹೊರತಾಗಿ ಮತ್ಯಾವವು ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕೀಗ ಇಂತಹ ದುರಾವಸ್ಥೆ ಉಂಟಾಗಿದೆ. ಅಭಿಮಾನ ಸೂರೆಯಿಂದ ಪ್ರಮರ್ತಕರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರಿಯಸಿ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ ಸ್ವಾಮಿ. ಈ ಘೋರ ಹತ್ಯಾಕಾಂತ ನಿಲ್ಲಿಸಲು ನೀವು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಸ್ವಾಮಿ. ರುಕ್ಮಿಣಿ, ಮತ್ತೊಂದು ಸಾರಿ ನಿನ್ನ ಮಾತಿನಂತೆ ಶಾಂತಿ ಸಂಧಾನಗಳಿಗೆ ಪ್ರಯತ್ನಿಸುವೆನು. ಆದರೆ ನನ್ನ ಈ ಕೊನೆಯ ಪ್ರಯತ್ನವು ವಿಫಲವಾದರೂ ಆಗುವುದು. ಸ್ವಾಮಿ, ವಿಫಲವಲ್ಲ ಸಫಲವೆಂದು ತಿಳಿಯಿರಿ ಸ್ವಾಮಿ. ಪ್ರಣಯ ಕಲಾಮೋಹಿನಿ ಮಂಜುಳ ಬಾಸಿನಿ ಮಧುರ ಸುವಾಸನೆ ಪ್ರಣಯ ಕಲಾಮೋಹಿನಿ ಅನಗನುರೂಪ ಭಾವ ತೋರುವ ಗಣಗುಲಾಸ ಸ್ವಭಗ ಬೀರುವ ಮನಗನುರೂಪ ಭಾವ ತೋರುವ ಗಣಗುಲಾಸ ಸ್ವಭಗ ಬೀರುವ ಚಂದ್ರಕಾಂತ ಸುಗುಣಾವಸಂತೆ ಬಾ ಚಂದ್ರಕಾಂತ ಸುಗುಣಾವಸಂತೆ ಬಾರೆ ನೀರೇ ಸರಸ ಕಲಾ ಚತುರೇ ಪ್ರಣಯ ಕಲಾ ಮಂಜುಳ ಪಾಸನೆ ಮಧುರ ಸುವಾಸನೆ ಪ್ರಣಯ ಕಲಾ ಮೋಹಿನಿ ಪ್ರಾಣ ಪ್ರಿಯಗಿ ನನ್ನ ಮನವನ್ನು ಗೆಲ್ಲಿದ ರೂಪತೆ ರೂಪಣೆ ನೀ ನನ್ನ ಪ್ರಾಣ ಪ್ರಿಯಗಿ ಎನ್ನ ಮನವನ್ನು ಗೆಲ್ಲಿದ ರೂಪತೆ ರೂಪಣೆ ಚಂದ್ರಕಾಂತೆ ಸುಗುಣಾವಸಂತೆ ಬಾರೆ ನೀರೇ ಸರಸ ಕಲಾ ಚತುರೇ ಪ್ರಣಯ ಕಲಾ ಮೋಹಿನಿ ಮಂಜುಳ ವಾಸನೆ ಮಧುರ ಸುವಾಸನೆ ಪ್ರಣಯ ಕಲಾ ಮೋಹಿನಿ ರುಕ್ಮಿಣಿ ರುಕ್ಮಿಣಿ ಏನಾದರೂ
ಪಾಂಚಾಲಿ, ಶಾಂತಳಾಗು. ನಿನ್ನ ಬಹುದಿನದ ಬಯಕೆಗಳು ಈಡೇರುವ ಕಾಲ ಸಮೀಪದಲ್ಲಿದೆ. ಶಾಂತಳಾಗು. ಶಾಂತಿ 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 ಇನ್ನು ಬಿಟ್ಟಿರುವೇನ ಆ ನಿನ್ನ ಮನದ ಭ್ರಾಂತಿ. ಸಹೋದರ ಭೀಮಸೇನ, ಶಾಂತನಾಗು. ನಿನ್ನ ಹೃದಯವಾಗುವ ಹೋರಾಟವನ್ನು ನಾನು ಬಲ್ಲೆ. ಶಾಂತನಾಗು. ಅರ್ಜುನನೊಡನೆ ಶ್ರೀಕೃಷ್ಣನ ಆಗಮನ ಆಗುವುದೆಂದು ದೂತನು ಸಮಾಚಾರವನ್ನು ತಂದವನಲ್ಲವೇ? ಪರಮಾತ್ಮ ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸಿ. ವಾಸುದೇವ, ನಾನು ನಮಸ್ಕರಿಸುವನು. ನಿನಗೆ ಅಲ್ಲಿಂದಲೇ ಮಂಗಳವಾಗಲಿ. ಅಣ್ಣ, ಶೌರಿ ಗಿರಿಧಾರಿ ಮಹಾಮಹಿಮಾ ಅಮಿತ ಜನಪ್ರಿಯ ಗುಣಧಾಮ. ಶೌರಿ ಗಿರಿಧಾರಿ ಮಹಾಮಹಿಮಾ ಅಮಿತ ಜನಪ್ರಿಯ ಗುಣಧಾಮ. ಸುರಸುಂದರ ಕರುಣಾಕರ ಕಾಪಾಡು ಕಾಪಾಡು ಶ್ರೀಧರ ಘನಶ್ಯಾಮ ಸುಂದರ ಚಿರ ಪ್ರೇಮ ಸಾಗರ. ನಂಬಿಹೆ ನಿನ್ನನು ಅಮ್ಮುದನಾಗದೆ ಬೆಂಬಿಡದೆ ಮೊರೆ ಮಾಧವ. ನಂಬಿಹೆ ನಿನ್ನನು ಅಮ್ಮುದನಾಗದೆ ಬೆಂಬಿಡದೆ ಮೊರೆ ಮಾಧವ. ದೇವಾದಿ ದೇವಾದಯಾಮಯನೇ ಕರಮಿಸಿ ಕಾಪಾಡು ಮಾಧವನೇ. ಅಣ್ಣ, ದೇವಾದಿ ದೇವ ಮಹಾಮಹಿಮಾ ಅಮಿತ ಜನಪ್ರಿಯ ಗುಣಧಾಮ. ಸುರಸುಂದರ ಕರುಣಾಕರ. ಸುರಸುಂದರ ಕರುಣಾಕರ ಕಾಪಾಡು ಕಾಪಾಡು ಶ್ರೀಧರ ಘನಶ್ಯಾಮ ಸುಂದರ ಚಿರ ಪ್ರೇಮ ಧರ್ಮನಂದನ, ನನ್ನನ್ನು ಇಷ್ಟೊಂದು ಏಕೆ ಪರಮಾತ್ಮ, ಪಾಂಡವರ ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮನು ನಮ್ಮ ಮರೆಯ ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯ ದೇವ. ದೇವ, ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದುದು. ಧರ್ಮನಂದನ, ನನ್ನನ್ನು ಇಷ್ಟೊಂದು ಏಕೆ ಹೊಗಳಿವೆ? ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶ. ಧರ್ಮನಂದನ, ಅದಿರಲಿ, ನಿನಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಸಕಲ ಬಂಧು ಬಾಂಧವರ ಪರಮಾತ್ಮ ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ಉಭಯರಾರು ಶಾಂತಿಯುತದಿಂದ ಬಾಳುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಕಾಳಗೈವೊಂದು
ಅಸಮತವೇ ಮಗೆ ಕಾಳಗ ಕೈ ಒತ್ತು ಅಸಮತವೇ ಮಗೆ ಚಾಲಿಸಿ ಬೇಡೆ ನಾ ಬೇಡುವೆ ದೇವ ಚಾಲಿಸಬೇಡೆ ನಾ ಬೇಡುವೆ ದೇವ ಕದನವು ಬೇಡೆ ಮಗೆ ಓ ದೇವ ಕದನವು ಬೇಡೆ ಮಗೆ ಶಾಂತಿಯಿಂದಲೇ ರಾಜ್ಯವ ಪಡೆವ ಶಾಂತಿಯಿಂದಲೇ ರಾಜ್ಯವ ಪಡೆವ ಅಂದವ ಮಾಡೆಂದು ಬೇಡುವೆ ದೇವ ಅಂದವ ಮಾಡೆಂದು ಬೇಡುವೆ ದೇವ ಸಮರದಿಂದ ತಗಿದ ಪಾಪದ ಫಲವಿದು ಸಮರದಿಂದ ತಗಿದ ಪಾಪದ ಫಲವೇ ಕದನವು ಬೇಡೆ ಮಗೆ ಓ ದೇವ ಕದನವು ಬೇಡೆ ಮಗೆ ಪರಮಾತ್ಮ ಸಕಲ ಬಂಧು ಬಾಂಧವರ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತವಾದ ಭರತ ಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿಸಿದ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳು ಕೃಷ್ಣ. ಆದ್ದರಿಂದ ನೀನು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಸಂಧಿಗಾಗಿ ಶಾಂತಿಗಾಗಿ ಸರ್ವ ಪ್ರಯತ್ನವನ್ನು ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುರಾಗ್ರಹಗಳ ಪವಿತ್ರವಾದ ಬೋಧ ಯಾತ್ರೆ ಇದು. ಧರ್ಮನಂದನ, ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮ ಅಭಿಮತ ಮಧ್ಯಮತಿಯ ಕೌರವರ ಸಂಧಿ ನಮಗೆ ತಲ್ಲದು. ಮಂದಮತಿಯ ಕೌರವರ ಸಂಧಿ ನಮಗೆ ತಲ್ಲದು. ತಂದೆ ಪಾಂಡು ಜನಕ ನಾನ ಕರವಗಿದು ತಂದೆ ಪಾಂಡು ಜನಕ ನಾನ ಕರವಗಿದು ಮಂದಮತಿಯ ಕೌರವರ ಸಂಧಿ ನಮಗೆ ತಲ್ಲದು. ಸಂಧಿ ನಮಗೆ ತಲ್ಲದು. ಸಂಧಿ ನಮಗೆ ತಲ್ಲದು. ರಾಜ ಅವನೊಬ್ಬನ ಆಸ್ತಿಯೇ ರಾಜ ಅವನೊಬ್ಬನ ಆಸ್ತಿಯೇ ಕ್ಷಮವಹಿಸಿ ದುಡಿದಿವೆವು. ಕ್ಷಮವಹಿಸಿ ದುಡಿದಿವೆವು. ತಪ್ಪಿದ ಗುರುನಾಥದ ಗರ್ಭಶೀಲ ಗದೆಯಳು. ತಪ್ಪಿದ ಗುರುನಾಥದ ಗರ್ಭಶೀಲ ತಂದ ಮತಿಯ ಕೌರವರು ತಂದಿ ನಮಗೆ ತಲ್ಲದು. ತಂದಿ ನಮಗೆ ತಲ್ಲದು. ತಂದೆ ನಮಗೆ ತಲ್ಲದು. ನಮ್ಮಗಳ ಅಭಿಮತಕ್ಕೆ ಅಗ್ರಜ ಧರ್ಮದ ಗಟ್ಟಿ ಕಟ್ಟು ಬೃಹದಾಕಾರದ ಕೋಟೆಯಂತೆ ಬಹಳ ಭದ್ರವಾಗಿ ನಿಂತಿರುವುದು. ಅದನ್ನು ಭೇದಿಸುವನೆಂದರೆ ಪ್ರಾರ್ಥಿವೆಂಬ ಪಾಶವು ನಮ್ಮನ್ನು ಬಂಧಿಸಿರುವುದು. ಸುಡಬೇಕು ಈ ಎಡಿ ಜನ್ಮವನ್ನು. ಅರ್ಜುನ, ಅರ್ಜುನ, ಪರಮಾತ್ಮ ಯಾವರ 7 ಜನ್ಮಕ್ಕೆ ಧಿಕ್ಕಾರವಿರಲಿ. ತಂಗಿ ನೃಪನಂದಿನಿ, ಏಕಮ್ಮ ಕಿಂತಳಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಸಮರ್ಥ ತಾನೆ? ಅಣ್ಣ, ಪತ್ನಿಗಾದ ಅಪಮಾನದ ಕಡೆ ಲವಲೇಶವು ಮರುಕವಿಲ್ಲದೆ ಬಾರಿ ಬಾರಿಗೂ ಸಂಧಾನಕ್ಕಾಗಿ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂದು ಹೇಗೆ ಹೇಳಲಣ್ಣ? ಜನಾರ್ದನ, ವೇಣುಲೀಲಾ ಪ್ರವೀಣ
ತೋರದಿಹೆ ಏಕೋ ತೋರದಿಹೆ ಏಕೋ ತೋರದಿಹೆ ಏಕೋ ನೀ ಕರುಣಾ ಕೃಷ್ಣ तेरे दास भांगणे विपुल गुरुराज तेरे दास भांगणे विपुल गुरुराज पंजರದ ಗಿಳಿಯನ್ನು ಕಂಡ ಕೆಂಡಾಚಿ ಗಿಡುಗನ ಹಾಗೆ ಪಂಜರದ ಗಿಳಿಯನ್ನು ಕಂಡ ಕೆಂಡಾಚಿ ಗಿಡುಗನ ಹಾಗೆ ಹುಲಿ ಜಿಗಿದು ಹುಲ್ಲೆಯ ಬರಿಯನ್ನು ಹುಲ್ವ ಬರಿಯಿಂದ ಕಾಡಿದೆ ಹುಲಿ ಜಿಗಿದು ಹುಲ್ಲೆಯ ಬರಿಯನ್ನು ಹುಲ್ವ ಬರಿಯಿಂದ ಕಾಡಿದೆ तेरे दास भांगणे ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈವರೆಗೂ ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈವರೆಗೂ ಕರತಟ್ಟಿ ಕೇಕೆಯನ್ನು ಮೆರೆದು ತುರುಬಿಗೆ ಕೈ ಚಾಚಿ ವಸ್ತ್ರಾಪಹರಣವಗೈದು ಕೆತ್ತನೆಯ ಶಿಲೆಯಂತೆಲ್ಲ ಬೆತ್ತಲೆಯ ಮಾಡಲೆನಿಸಿದರು ಕೆತ್ತನೆಯ ಶಿಲೆಯಂತೆಲ್ಲ ಬೆತ್ತಲೆಯ ಮಾಡಲೆನಿಸಿದರು ತೆರೆ ದಾಸ ಭಾಂಗಣರೆ ಜನಾರ್ದನ ವೇಣುಲೀಲಾ ಪ್ರವೀಣ ಕೃಷ್ಣ ಅಣ್ಣ ತಂಗಿ, ಹೇಳುವೆನು ಕೇಳು ಧರ್ಮ ಧರ್ಮವೆಂದು ಹಂಬಲಿಸುತ್ತಾ ಜೂಜಿನ ವ್ಯಾಮೋಹ ತಲೆಗೇರಿ ಕೈ ಹಿಡಿದ ಧರ್ಮ ಪತ್ನಿಯನ್ನೇ ದ್ಯೋತದಲ್ಲಿ ಪಣವಾಗಿಟ್ಟು ಸೋತವರು ಈ ಧರ್ಮರಾಯರು ಬಂಡಿ ಬಂಡಿ ಅನ್ನವನ್ನು ತಿನ್ನುತ್ತಿದ್ದಂತಹ ಆ ಭಂಡಬಕನನ್ನೇ ಕೊಂದಂತಹ ಮಹಾ ದ್ರೋದಂಡ ನಿಮಗೇಕೆ ಬೇಕು ಈಗದ ದಂಡ ಅದನ್ನು ಬಿಸಿಟು ಕೈಗೆ ಸೌಟನ್ನು ಹಿಡಿದುಕೊಳ್ಳಿ ಕರ್ಕೊಂಡೋಗಿ ಕರ್ಕೊಂಡೋಗ್ರಿ ಪಾರ್ಥ ಪಲ್ಗುಣ ಕಿರೀಟಿ ಎಂಬ ದಶನಾಮಾಂಕಿತಗಳನ್ನು ಪರಶಿವನೊಡನೆ ಹೋರಾಡಿ ಆತನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನೇ ಪಡೆದಂತಹ ಪರಮವೀರ ನಿಮಗೇಕೆ ಬೇಕು ಗಾಂಡೀವ ಅದನ್ನು ಬಿಸಿಟು ಕೈಗೆ ಬಳೆಗಳನ್ನು ತೊಟ್ಟುಕೊಳ್ಳಿ ಅಣ್ಣ ತಂಗಿ, ಇವರಾರು ನನ್ನ ಪತಿಗಳಲ್ಲ ಇವರಾರು ನನ್ನ ಪತಿಗಳಲ್ಲ ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು ಅಣ್ಣ ನನಗಿವರಾರ ಸಹಾಯವೂ ಬೇಡ ನಿನ್ನಾಜ್ಞೆಯೊಂದಿದ್ದರೆ ನಾನೇ ರಣರಂಗವನ್ನು ಪ್ರವೇಶಿಸಿ ರಣಚಂಡಿಯಾಗಿ ಹೋರಾಡಿ ಆ ದುಶ್ಯಾಸನನ
ಜನಿಸಿದ ನಾನು ಅಗ್ನಿಯಲ್ಲಿಯೇ ಪ್ರಾಣ ತ್ಯಾಗ ಮಾಡುವೆನಲ್ಲ. ಈಗ ಚೆನ್ನಾಯಿತು. ಈಕೆಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ ಕೃಷ್ಣ? ನೀನೇನು ಮಾಡಿ ಈಕೆಯ ಅಭಿಪ್ರಾಯವೀಗ ಆಗಿತ್ತಲ್ಲ ಎಂದು ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಸಾಕು ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ಒಟ್ಟಿನಲ್ಲಿ ನನಗೆ ಒಂದು ತಿಳಿಯದಿಲ್ಲ. ಸತಿ ಆರ್ತನಾದವನು ಲಾಲಿಸುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯ. ಏಕೆ ಇನ್ನುಳಿದ ನಾಲ್ವರು ಅವರ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ನನಗೂ ಯಾವ ರೀತಿಯ ಸಂಬಂಧವಿಲ್ಲ ಕೃಷ್ಣ. ಸಂಬಂಧವಿಲ್ಲ? ಹಬ್ಬ ಸಂಬಂಧವಿಲ್ಲದೆ ಅಂದು ಕುರಿಸಭೆಯಲ್ಲಿ ಅಡಗಲಿ ನಿನ್ನ ಕುಹರ ಕಂಠನೆ ಕರುಣ ಬಿನ್ನುಡಿ ಕಣ್ಣೀರ ಕರೆಯದಿಲ್ಲವಲ್ಲವೇ? ನಿನ್ನ ಕಂಬನಿಯ ಹೊರತಾಗಿ ಹಾಗೆ ಹೆಂಡರ ಕಣ್ಣಲ್ಲಿ ಶಿರಶಾಸ್ತ್ರಾಸದ ಕಂಬನಿಯ ತರುವೆ. ಕಾಲವೇ ಕೌರವನ ಬೆಂಬಲವಾಗಿ ನಿಂತರೂ ಸರಿಯೇ, ಕಲಕಿ ಕುರು ಸಮುದ್ರವ ಸೆಳೆ ತರುವೆ. ನಾ ದುರುಳ ದುಶ್ಯಾಸನ ಒಡಲನ್ನು ಬಗೆದು ಆ ದುಶ್ಯಾಸನ ಒಡಲನ್ನು ಬಗೆದು ಅವನ ಬಿಸಿಯ ರಕ್ತದಿಂದ ನಿನ್ನ ಇಡುಬಡಿಯನ್ನು ಕಟ್ಟಿಸುವೆನು. ನಂತರ ಆ ದರ್ಪಿತ ದುರ್ಯೋಧನ ತೊಡೆಯನ್ನು ಮುರಿದು ಪಾಂಚಾಲಿ ಕಟ್ಟಿಸುವೆನು ಈ ನಿನ್ನ ಇಡುಬಡಿಯ. ಕನಕವರ್ಧನ ಕೇಳನ ಬಿಮದ ಶೂನ್ಯತೆಯ ಕುಲ ಏಟಿಗಳು ಕೆಳ ತಂದು ನನಗೆ ಹೆಣಗಳನ್ನು ನನ್ನ ದಾಹ ಮುಗಿಸಿಕೊಳ್ಳುವೆ, ನನ್ನ ದಾಹ ಮುಗಿಸಿಕೊಳ್ಳುವೆ. ಆ ಶೂನ್ಯತೆಯ ಕುಲ ಏಟಿಗಳು ಕೆಳ ತಂದು ನನಗೆ ಹೆಣಗಳನ್ನು ಕಟ್ಟಿ ನನ್ನ ದಾಹ ಮುಗಿಸಿಕೊಳ್ಳುವೆ, ನನ್ನ ದಾಹ ಮುಗಿಸಿಕೊಳ್ಳುವೆ. ಪಾಂಡವರ ಚಿತ್ತೂರವನ್ನು ಹೊಂದಿದ ಗಂಡ ಗೌರವ ಗೊಂಡೆಗೆ ಜಯ. ಪಾಂಡವರ ಶತ್ರುವನ್ನು ಹೊಂದಿದ ಗಂಡ ಕೌರವನ ಗೊಂಡಿಗೆ ಗಂಡ ಎಲುಬುಗಳ ಕೊಂಡರಿಸಿ ನನ್ನ ಚಂಡಿಗೆ ಉತ್ತನವ ಮಾಡಿಸುವೆ. ಗಂಡ ಎಲುಬುಗಳ ಕೊಂಡರಿಸಿ ನನ್ನ ಚಂಡಿಗೆ ಉತ್ತನವ ಮಾಡಿಸುವೆ. ಕರೆದು ಬರುವ ಕಾಲಿಂಚಿನ ಪ್ರಚಂಡತ್ತವನ್ನು ತೋರ್ಪಡಿಸಿ ಹಾರ್ಪಡಿಸಿ ಮನಗದೆಯ ಪ್ರಚಂಡತ್ತವನ್ನು ತೋರ್ಪಡಿಸಿ ಧರ್ಮದಿಂದೆರವ ಗುರುವರರ ಕಾಲ್ಗಳ ಪಿಡಿದು ಧರ್ಮದಿಂದೆರವ ಗುರುವರರ ಕಾಲ್ಗಳ ಪಿಡಿದು ಗಿರಗಿರನ ಗಿರಗಿರನ ತಿರುಗಿಸಿ ಎಲ್ಲ ಕಾಲ್ಪಡಿಸುವೆ. ಮುಗಿಸಿಕೊಳ್ಳುವೆ, ನನಗೂ ಮುಗಿಸಿಕೊಳ್ಳುವೆ. ಈ ಸತ್ಯ ನಿರಾಕರಿಸಿ ಬಿಡು. ಅರ್ಜುನ, ನಿನ್ನ ಅಭಿಮತ? ಪರಮಾತ್ಮ, ವಿಷಸರ್ಪಕ್ಕೆ ಹಾಲುಣಿಸಿದರೆ ವಿಷವು ಅಮೃತವಾದೀತೆ. ಮರೆತಿರೇಕೆ? ಹಿಂದೆ ನಮಗೆ ನಾನಾ ಕಷ್ಟಗಳನ್ನು ಕೊಟ್ಟಿರುವ ಆ ದುರಾತ್ಮರೊಡನೆ ಸಂಧಿಯೇ ಪರಮಾತ್ಮ. ಪಾಲಾಕ್ಷಣಂ ಮೆಚ್ಚಿಸಿ ಬಡಗನೆ ವಿಧ ವಿಧಾಸ್ತ್ರಗಳ ಅನಿವಿಧನ ವಿಜಯಗಳ ಬೆಸರಂ ಹರಿಗಳಾದ ಜಯಲ್ಲಿ ಅಮೃತೋತ್ಸಾಹದಿಂದ ಹರಿಗಳಾದ ಜಯಲ್ಲಿ ಅಮೃತೋತ್ಸಾಹದಿಂದ ಅನುಜರ ನೋಯುವುದು ತರವೇ ಧರ್ಮ ಜಗೆ ಕೃಷ್ಣ. ಪರಮಾತ್ಮ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ನಾವುಗಳು ಯುದ್ಧಕ್ಕೆ ಹೋಗಲೇಬೇಕು ಪರಮಾತ್ಮ. ಪರಮಾನಂದನ,
ನಿನ್ನ ಸಹೋದರರು ಇಂಥ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಭಕ್ತರ ಪರಮ ಭಗವಂತನೇ, ಭಕ್ತರ ಪರಮ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಭಕ್ತರ ಪರಮ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ, ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ. ಮನಮೋಹನ ಕರುಣ್ಯ ಗುಣಶೀಲ ನವಚೇತನ, ಕಂಚದಲಯ ಕಾಂಸ ಮನಮೋಹನ ಕರುಣ್ಯ ಗುಣಶೀಲ ನವಚೇತನ, ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ, ಮಾಧವ ಮಾಧವ. ಪರಮಾತ್ಮ, ಧರ್ಮನಂದನ, ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಇನ್ನು ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡೋ ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ನಿನ್ನ ಭೀಮ ಅರ್ಜುನರ ಸೇಡಿನ ಜ್ವಾಲೆ ಹಾರಲೇಬೇಕು. ತಂಗಿ ದೃಪನಂದಿನಿ, ಕಣ್ಣೀರಿನ ಕಾಲವೇ ಬತ್ತಿ ಹೋಗಲೇಬೇಕು. ಸಂಧಿಗಾಗಿ ನಾಳಿನ ಕುರುಷತೆ. ಅಣ್ಣ, ತಂಗಿ, ಧರ್ಮಪುತ್ರನ ಮಾತನ್ನು ಅನುಮೋದಿಸಿಕೊಂಡು ಸಂಧಾನವನ್ನು ಏರ್ಪಡಿಸದೆ ಘನಘೋರವಾದ ಯುದ್ಧವನ್ನೇ ಒದಗಿಸಿಕೊಂಡು ಬರಬೇಕೆಂದು ನಿನ್ನಲ್ಲಿ ಬೇಡಿಕೊಳ್ಳುವೆನಣ್ಣ. ಶಕುನಿ, ನಿನ್ನ ಶತ ಸಹೋದರರನ್ನು ಕರುಣೆಯಿಲ್ಲದೆ ಕೊಂದ ಆ ದುರ್ಲ ದುರ್ಯೋಧನನ ವಂಶವನ್ನು ನಿರ್ವಂಶ ಮಾಡುವುದಾಗಿ ಪ್ರತಿಜ್ಞೆ ಮಾಡಿ. ಏನಾಯಿತು ಆ ನಿನ್ನ ಪ್ರತಿಜ್ಞೆ? ಸುಮ್ಮನೆ ಮೇಲೆ ನೋಡುತ್ತಾ ನಿಂತಿರುವೆ. ನೆನಪಿಲ್ಲವೇ ಅಂದು ಆ ದುರ್ಲ ದುರ್ಯೋಧನನು ಕೊಟ್ಟ ಚಿತ್ರ ವಿಚಿತ್ರ ಹಿಂಸೆಯನ್ನು ನೀನು ಮರೆತೇ ಬಿಟ್ಟೆಯ? ಹೇಳು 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 ಹೇಳು. ಸಾಕು! ಈ ಸೋಮರ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಏ ನಿಮ್ಮ ಕಹ ಕೂಗ ಕಂಟಕದ ಕರ್ಕಸ ಕೇಕೆ, ಏ ನಿಮ್ಮ ಪ್ರಳಯಾಗ್ಯ ಜ್ವಾಲೆಯನ್ನು ದಹಿಸುತ್ತಿರುವ ಪ್ರಳಯಾಗ್ಯ ಜ್ವಾಲೆಯನ್ನು ದಹಿಸುತ್ತಿರುವುದು ಈ ಆಶ್ಚರ್ಯವಿದು. ಏನೀ ಪ್ರಳಯಾಗ್ಯ ಜ್ವಾಲೆಯನ್ನು ಪ್ರಚಂಡ ಗೈತಿರುವ ಪ್ರಚಂಡ
ಪ್ರಚಂಡ ಮಾರುತ ಪ್ರಳಯ ತಾಂಡವ ಈ ನನ್ನ ಪ್ರಳಯ ತಾಂಡಕ್ಕೆ ಕುಹ ಕುಂಟಕ ಕರ್ಕಸ ಕೇಕೆ ಏನೀ ಬಗೆಯ ಪ್ರಳಯಾಗ್ನಿ ಜ್ವಾಲೆಯನ್ನು ಬೀಸುತ್ತಿರುವ ಅಖಂಡ ಭರತ ಖಂಡಕ್ಕೆ ಕುಕ್ಷಿ ಕಥೆಯ ಪರಿತಿಯ ಪ್ರತಿ ನಿಮ್ಮಗಳ ಸರಸ ಸಲ್ಲಾಪ ಮನಸ್ಸಿನ ದುಶ್ವಾಸನ ಸಾಹಸಂದ ನಮ್ಮ ದೈವವು ಕೂಗುತ್ತಿರುವುದು. ಎಲೆಲವೋ ದುರ್ಯೋಧನ, ನನ್ನ 199 ಮಂದಿ ಸಹೋದರನ್ನು ಒಳಗೊಂಡು ಒಂದು ಒಳ್ಳೆ ನೀರನ್ನು ಕೊಡುತ್ತಿದ್ದೆ, ಒಂದು ಹಿಡಿಯನ್ನು ಅನ್ನವನ್ನು ಕೊಡುತ್ತಿದ್ದೆ. ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಯಾತರಾದರು ದುರ್ಯೋಧನ, ಒಬ್ಬೊಬ್ಬರಾಯಾತರಾದರು. ಈ ದಾರುಣ ದೃಶ್ಯವು ಈ ನನ್ನ ಸ್ತುತಿಪಟದಿಂದ ಆಶ್ಚರ್ಯದೆ ಉಳಿದು ಒಬ್ಬೊಬ್ಬರಾಯಾತರಾದರು ದುರ್ಯೋಧನ, ಒಬ್ಬೊಬ್ಬರಾಯಾತರಾದರು. ಈ ಬಡೆ ಜೋಗ್ನೆಯಲ್ಲಿ ಈ ನಂದು ಬೆಂದು ಶುಶುವಾಗಿ ಈ ನನ್ನ ಈ ದೇಹವು ಹಣುವಾಗಿ ತುಂಡರಿಸಿದರು. ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಶಾಕಾಂಕ್ಷೆಗಳು ನನ್ನಲ್ಲಿರಲು ಸಾಧ್ಯವಿಲ್ಲ ದುರ್ಯೋಧನ. ನಾನು ನಿನ್ನಂತೆ 99 ಮಂದಿ ಸಹೋದರರೊಡಗೂಡಿ ಏಕಚಕ್ರಾಧಿಪತಿಯನ್ನು ಸ್ಥಾಪಿಸಿ ಸಮಂತ ಸಾಮಂತರಿಂದ ಒಡಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಬಹುದಾಯಿತು. ಆದರೂ ನನ್ನ ಆಸೆ ಆಕಾಂಕ್ಷೆಗಳೆಲ್ಲೂ ಗಾಳಿಗೋಪುರವಾಯಿತು. ದುರ್ಯೋಧನ, ಅಂತೂ ನಿನ್ನೊಡನೆ ಸೇರಿ ಮುಳ್ಳಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಅಂತೂ ಮೋಸಗಾರರನ್ನು ಮೋಸದಿಂದಲೇ ನಾಶಗೊಳಿಸಬೇಕು ಎಂಬ ಹಿರಿಯರ ನಾಡ ನುಡಿಯಂತೆ ಅಡಿಗಡಿಗೂ ನಿನ್ನನ್ನು ಅಡದಾರಿಗೆ ಎಳೆದು ರತ್ನ ಸಿಂಹಾಸನವನ್ನು ಸಮರ್ಥ ಸಾಮಂತ ರಾಜರಿಂದ ಓಲೈಸಿಕೊಂಡು ರಾಜ್ಯಭಾರವನ್ನು ಮಾಡಬಹುದಾಯಿತು. ಆದರೂ ಚಿಂತೆಯಿಲ್ಲ ಕೌರವೇಶ್ವರ, ನನ್ನ ಆಶೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾಯಿತು. ಮೋಸಗಾರರನ್ನು ಮೋಸದಿಂದಲೇ ನಾಶಗೊಳಿಸಬೇಕು. ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿಗಿಳಿಸು. ಅಣ್ಣ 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 ಹೊಳಬೇಡಿ ನನ್ನ ಭಾಗ್ಯ ಹೊಳಬೇಡಿ ಭಾಗ್ಯ ಸಹೋದರರು ಹೊಳಬೇಡಿ ಅಣ್ಣ. ಮೋಸಗಾರರನ್ನು 99 ಮಂದಿ ಸಹೋದರರನ್ನು ಒಳಗೊಂಡು
ಏಕಚಕ್ರಾಧಿಪತಿ ಸ್ಥಾಪಿಸಿ ಸಮಂತ ಸಾಮಂತರಿಂದ ಚಿನ್ನ ಮುಂಡಗಳಿಂದ ನಿನ್ನ ರುಂಡ ಮಂಡಗಳನ್ನು ಚೆಂಡಾಡಿಸಿ ನಿಲಾಂಜನವನ್ನು ಮಾಡಿಸುವನು. ನರಕದ ಭಯಂಕರದ ಹಿಂಸೆಯಿಂದಲೂ ಈ ಶಕುನಿಯಿಂದ ಆಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ನಗನಗನತ್ತಿದ ದೇಶೋಳೆ ನೈಸೋತ್ಯವನ್ನು ಲೋಕದೋಳೆ ನಗನಗನತ್ತಿದ ದೇಶೋಳೆ ನೈಸೋತ್ಯವನ್ನು ಲೋಕದೋಳೆ ಮರವಾಗಿದ್ದು ಜಂಬಯ ಸೇಡು ಹೊಸೋಡೆಯನ್ನು ಕೊಟ್ಟು ಕೌರವನೋಡು ಮರವಾಗಿದ್ದು ಜಂಬಯ ಸೇಡು ಹೊಸೋಡೆಯನ್ನು ಕೊಟ್ಟು ಕೌರವನೋಡು ತಗದಗೋ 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 ತಗದಗ ನತ್ತಿದ ದೇಶ ಚೋಲೆ ದೈಸೋತ್ಸವನು ಲೋಕದೋಳೆ ಕೌರವೇಶ್ವರ ಹುರರೊಬ್ಬರೆ ಒಳಿದರನೀಗ ಸೇರಿದರು ಕಾಲವೇ ಬೇಗ ನಾಲ್ವರೊಬ್ಬರೆ ಒಳಿದರನೀಗ ಆರಿಸಲು ಕಾಲವೇ ಬೇಗ ನಮ್ಮರಾಗಿ ನಮ್ಮಯ ಸಾಡು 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 ಮರವಾಗಿದ್ದು ಜಂಬಯ ಸಾಡು ಹೊಸೋಡೆಯನ್ನು ಕೊಟ್ಟು ಕೌರವನೋಡು ತಗದಗೋ ತಗದಗೋ ತಗದಗ ನೆತ್ತಿದ ದೇಶೋಳೆ ದೈಸೋತ್ಸವನು ಲೋಕದೋಳೆ ಒಬ್ಬರೇ ಉಳಿದರೀಗ ಸೇರಿಸಲು ಕಾಲವೇ ಬೇಗ ಒಬ್ಬರೇ ಉಳಿದರೀಗ ಸಾರಿಸಲು ಕಾಲವೇ ಬೇಗ ಹೆಮ್ಮರವಾಗಿ ಹೆಮ್ಮೆಯ ಸಾಡು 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 ದುರ್ಯೋಧನ ಎಮ್ಮಯ ಸಾಡು ಹೊಸಣೆಯನ್ನು ಕೊಟ್ಟು ಕೌರವನೋಡು ತಗದಗೋ ತಾಗದಗೋ ತಾಗದಗೋ ಕೌರವೇಶ್ವರ ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರಿ ಹಿರಿಯರ ರಕ್ತದಿಂದ ಕಳಂಕಿತರಾಗಿ ಪುತ್ರ ಶೋಕದಿಂದ ದಯಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವುದನ್ನು ಮಾಡಿ ನರಕದ ಮಾರ್ಗವನ್ನೇ ತೋರಿಸುವುದು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಶಕುನಿ ಅಲ್ಲವಯ್ಯ, ಪರಮ ವೈರಿಗಳಾದ ಆ ಪಾಂಡವರಿಗೆ ಅನ್ನೋಷ್ಟರಲ್ಲಿ ನಿನ್ನ ಆಗಮನ ಆಯಿತೆ ಕೌರವೇಶ್ವರ. ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ? ಚಿಂತೆಗೆ ಕುರು ರಾಜ. ಜಯರಥ ಕುರುವತ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ? ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. ತನ್ನೆರಡು ತೋಳುಬಲದಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜ್ಞಾತಿ ಹಿಂಸೆ, ಸಂಯುತ ಕಲಹ ಇದು ಉಚಿತವೇ ಶಕುನಿ? ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಾನವನ ಮಾತುಗಳನ್ನು ನಿರಾಕರಿಸಿದನು. ಅಲ್ಲವಯ್ಯ, ಕೃಷ್ಣನು ಕ್ಷತ್ರಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲೇ
ಅವನ ಮಾತು ಪರಿಗ್ರಹವಲ್ಲ ಸುಯೋಧನ. ಅಣ್ಣ ನಾ ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಅಣ್ಣ ನಾ ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಕೃಷ್ಣ ಗೈದ ಪರ್ಯಾಯವನ್ನು ನೋಡೆ ಕೃಷ್ಣ ಗೈದ ಪರ್ಯಾಯವನ್ನು ನೋಡಿ ನಿಲ್ಲದಿ ಮನಸ್ಸು ತಲ್ಲದಿ ಹೋದಣ್ಣ ಅಣ್ಣ ನಾ ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯವ ವಿಗ್ರಹನ ಮನೆಯೊಳಗ ಮಾಡು ತಿಂಡಿಯ ವಿಗ್ರಹನ ಮನೆಯೊಳಗ ಮಾಡು ತಿಂಡಿಯ ಉದರದಿ ಬಂದಿಸಿ ಉನದಿ ಬರುವ ಅಣ್ಣ ನಾ ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯವ ಅಣ್ಣ ಆ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳೆ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನ. ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡಿಕೋ. ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಅವನು ಈಗಾಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೆಯನ್ನ ಆಶಿಸಿರುವನು. ಅವನೆಷ್ಟು ಅವಹೇಳನವಣ್ಣ. ಇದು ಅವಹೇಳನವಲ್ಲ ಸಹೋದರ, ಯದುಪತಿಯು ಭಕ್ತ ಪರಾಧೀನನು ವಿದುರನಂತೆ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಅವನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವರು. ಹೋಗು ಸಹೋದರ, ಚಿಂತಿಸಬೇಡ, ನಡೆ. ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ. ಎಚ್ಚರಿಕೆ, ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ. ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ. ಕಲ್ಲೆಯರ ಕೃಷ್ಣನ ಮರ್ಮವ ಅರಿಯದೆ ಈ ಪರಿಹರಿಸುವುದೇ. ಕಲ್ಲೆಯರ ಕೃಷ್ಣನ ಮರ್ಮವ ಅರಿಯದೆ ಈ ಪರಿಹರಿಸುವುದೇ. ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ. ಆ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು. ಅಗ್ರಜ, ನನ್ನ ಪ್ರಿಯ ಸಹೋದರನ್ನು ಶಮನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವೆನಿಸುವುದು. ನೋಡಿದೆಯ ಮಾವ, ನನ್ನ ತಮ್ಮನ ಕ್ರೂರಾಜ್ಞೆಯ ಸ್ವರೂಪವನ್ನು. ಮದಗಜಗಳೆಷ್ಟಿದ್ದರೂ ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ. ಅದರಲ್ಲಿ ಶಕುನಿ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದು ಅಥವಾ ಕೃಷ್ಣನು ಶಾಂತಿಗಾಗಿ ಬಂದವನಲ್ಲ ಕೌರವೇಶ್ವರ. ಈ ಸಾರ್ವಭೌಮನ ವೈಭವವನ್ನು ತುಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶಯಿಸಿದ್ದನೇ ಕೌರವೇಶ್ವರ. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ನೀನೆಷ್ಟು ಅಪಮಾನವನ್ನು ಸಹಿಸುವೆ ದುರ್ಯೋಧನ. ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷಬೇಕೇ ಶಕುನಿ? ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ಕಳಂಕ ಸ್ವರೂಪನು. ಭರತ ವರ್ಷದಲ್ಲೇ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದು ಅವನು ಅವತರಿಸಿರುವನು. ಯಾರು ಅವನು ಭಗವಂತನೆಂದು ಪೂಜಿಸುವರೋ ಅಂಥವರನ್ನೇ ನಿರ್ಮೂಲ ಮಾಡುವನು ಕೌರವೇಶ್ವರ. ಹಾಗಾದರೆ ಶಿಶುಪಾಲ, ಜರಾಸಂದ್ರ ನಿನಗೆಂಥ ಮಿತ್ರರಾಯಿದರಯ್ಯ. ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ
ಹರುಳು ಮುರುಳು ಮುದುಕನಾದ ಉಗ್ರಸೇನನ್ನು ನೆಪ ಮಾತ್ರಕ್ಕೆ ಸಿಂಹಾಸನ ಮೇಲೆ ಕೂರಿಸಿ ಸಹೋದರರನ್ನು ಸುರಪಾನದಿಂದ ಸಮರ್ಥರನ್ನಾಗಿ ಮಾಡಿದನು. ಆ ರಾಜಲಕ್ಷ್ಮಿಯನ್ನು ತಾನು ವಶಪಡಿಕೊಂಡನು. ಇಂಥವನಿಗೆ ಮನ್ನನೇ ಕೌರವೇಶ್ವರ. ಹಾಗಾದರೆ ನನ್ನನ್ನು ನೀನು ಏಕೆ ದ್ವಾರಕೆಗೆ ಕಳುಹಿಸಿದೆ? ಆ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ಹೋಗಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ ಶಕುನಿ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಕಾಳ ಸರ್ಪದ ಇಷದ ಅಲ್ಲನ್ನು ತಿಕ್ಕ ಬಳಿಕ ಅದರೊಡನೆ ಸರಸವಾಡುವುದು. ಕೃಷ್ಣನಿಗಿಂತ ಅವನ ವಿದ್ಯೆಯನ್ನು ಮಾಸ್ತ್ರ ಸೈನ್ಯವು ನಿನಗೆ ಹೆಚ್ಚಿಕ ಅವಶ್ಯಕವಾಯಿತು. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ಒಯ್ತರೆ ಕೃಷ್ಣ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚದಿಂದ ಹೇಳಬೇಕಾಯಿತು. ಆ ಸಂಕಟದಿಂದ ಅರ್ಜುನನು ನಿನ್ನನ್ನು ಪಾರು ಮಾಡಿದನು. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಈ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಪಾಂಡವರು ಕೃಷ್ಣನ ಆಜ್ಞಾಧಾರಕರು ಕೌರವೇಶ್ವರ. ಕೃಷ್ಣನಿಂದ ಬೇರೆ ಮಾಡಲಾಗದು ಕೌರವೇಶ್ವರ. ಅವರೆಲ್ಲರೂ ಅವನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೆ, ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗಬೇಕು. ಕೊಟ್ಟಿದ್ದೆ ಆದರೆ ಅಲ್ಲವಯ್ಯ, ಪಗಡೆ ಆಟದಲ್ಲಿ ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲೆಂದು ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ ದುರ್ಯೋಧನ? ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಓ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ದುರ್ಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ಪಥ್ಯ ಪ್ರತಿಷ್ಠವಾಗಲೇಬೇಕು. ಆಗಲೇಬೇಕು ದುರ್ಯೋಧನ. ಈ ವಿಚಾರದಲ್ಲಿ ನನ್ನದೊಂದು ಸಂದೇಹ ಇರುವುದು ದುರ್ಯೋಧನ. ಏನು ಮಾವ ನಿನ್ನ ಸಲಹೆ? ಸಮಯ ಬಂದಾಗ ತಿಳಿಸುವನು ದುರ್ಯೋಧನ. ಹಾಗಾದರೆ ನಿನ್ನ ಸಲಹೆ ಹೊರತಾಗಿಯೂ ನಾನು ಮತ್ಯಾವ ಕಾರ್ಯವನ್ನು ಮಾಡುವುದಿಲ್ಲ ಕೌರವೇಶ್ವರ. ನಡೆ ಮಾವ, ನಡೆ ಕೌರವೇಶ್ವರ, ನಡೆ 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 ನಡೆ. ಕುರುಕುಲ ಕರಕಲೆ ನೀನಾಗುವೆ ರಣರಂಗದಲ್ಲಿ ರಣಬಲಿ. ಗರಿಯುವ ಬಿರುಗಾಳಿಗೆ ಖೇಡಿನ ಮೋಡವನ್ನು ತಿಳಿಸಿ ದೇಶೋಜ್ಞೆಯಿಂದ ಮಿಂಚಿನಂತೆ ದಯಿಸುತ್ತ ಸಿಡಿಲು ಮಳೆಗಳಿಗಂತೆ ಹಿರಿಯೋದಮ ಓಡಿ ಈ ಕುರು ಸಾಮ್ರಾಜ್ಯವು ಈ ಶಕುನಿಯ ಕೃತ್ಯ ಮಳೆಗೆ ಸಿಕ್ಕಿ ಕೊಚ್ಚು ಹೋಗಲಿ. ಎಲ್ಲಿವರೆಗೂ ಆನಂದ, ಈ ಶಾಂತಿ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಏ ಕೊಡೋ ಪ್ರೇತದಿಂದ. ಕುರುಕ್ಷೇತ್ರದ ಸಂಗಮ ಕುರುಕುಲ ವಂಶದ ನಿರ್ನಾಮ. ಕುರುಕ್ಷೇತ್ರದ ಸಂಗಮ ಕುರುಕುಲ ವಂಶದ ನಿರ್ನಾಮ. ನಿನ್ನ ವಿಧ
ಜಕ್ಕೆ ನಾನೇ ಹಾಡಿ ಆನಂದವನ ಕೊಂಡುವೆನು. ಆನಂದ ಹೀಗೆ ಕುನಿಗೆ ಪರಮಾನಂದ ಏ ಕೋರೋ ಕೇಂದ್ರದಿಂದ. ಕುರುಕ್ಷೇತ್ರದ ಸಂಗಮ ವಂಶವೇ ನಿರ್ನಾಮ. ಕುರುಕ್ಷೇತ್ರದ ಸಂಗಮ ಕುರುಕುಲ ವಂಶವೇ ನಿರ್ನಾಮ. ನಿನ್ನ ವಿನಾಶಕ್ಕೆ ನಾನೇ ಹಾಡಿ ಆನಂದವ ಅನೊಂದುವೆನು. ನಿನ್ನ ವಿನಾಶಕ್ಕೆ ನಾನೇ ಹಾಡಿ ಆನಂದವ ಅನೊಂದುವೆನು. ಆನಂದ ಹೀಗೆ ಕುನಿಗೆ ಪರಮಾನಂದ ಏ ಕುರುಕ್ಷೇತ್ರದ ಸಂಗಮ ಕುರುಕುಲ ವಂಶವೇ ನಿರ್ನಾಮ. ಕೌರವ ಕುರಿಗಳ ಕೋಪಿಸುವೆ ಈ ರಣಗಳ ಕೊಡುವೆ. ಕೌರವ ಕುರಿಗಳ ಕೋಪಿಸುವೆ ಈ ರಣದಲ್ಲಿ ಕಣಗಳ ಕೊಡುವೆ. ಕೌರವ ಕುರಿಗಳ ಕೋಪಿಸುವೆ ಈ ರಣದಲ್ಲಿ ಕಣಗಳ ಬಲಿ ಕೊಡುವೆ. ಎಮ್ಮರವಾಗಿದು ಎಮ್ಮಯ ಸೇತು ಪಾಷಾಣ ಜಲುಪದು ಕೌರವನಾದೋ. ಎಮ್ಮರವಾಗಿದು ಎಮ್ಮಯ ಸೇತು ಪಾಷಾಣ ಜನುಪದು ಕೌರವನಾದೋ. ಧಗ ಆನಂದ ಈಕೆ ಕುನಿಗೆ ಪರಮಾನಂದ ಏ ಕೋರೋ ಕೇಂದ್ರದಿಂದ. ಏ ಕೋರೋ ಕೇಂದ್ರದಿಂದ ಆನಂದ. ನಿನ್ನ ಸಹೋದರರನ್ನು ಹೇಗೆ ಅನ್ನ ನೀರು ಕೊಡದೆ ಅವರನ್ನು ನರಳಿಸಿದೆಯೋ ಅದೇ ರೀತಿ ನಿನ್ನ ಸಹೋದರರನ್ನು ಅನ್ನ ನೀರು ಕೊಡದೆ ನಿನ್ನನ್ನು ನಿನ್ನ ಸಹೋದರರನ್ನು ನಿರ್ಮೂಲ ಮಾಡುವ ತನಕ ನನಗೆಲ್ಲಿ ಶಾಂತಿ ಶಾಂತಿ. ಅಧಿಕಾರದ ಮೆರೆದಿಂದ ಅಧಿಕಾರ ಮದಕಂದ ಮರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ಅಧಿಕಾರ ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಮನಿಗೆ ಬಲೆ ಕೊಟ್ಟು ನಾನು ನೋಡುವೆ. ಹೀಟ ನಾನು ನೋಡುವೆ. ಸಾಹಿ ನಾನು ನೋಡುವೆ. ಅತಿಯಾಸೆ ತುಂಬಿವದು ನಿನ್ನ ಮನದಲ್ಲೇ. ನಿನ್ನ ಕುಲನಾಶ ಕೈಯುವುದು ನನ್ನ ಮನದಲ್ಲೇ. ಅತಿಯಾಸೆ ತುಂಬಿವದು ನಿನ್ನ ಮನದಲ್ಲೇ. ನಿನ್ನ ಕುಲನಾಶ ಕೈಯುವುದು ನನ್ನ ಮನದಲ್ಲೇ. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು. ತರೆಯೋಳ ಆಸೆ ಇದೆ ನಿನ್ನ ಮನದಲ್ಲೇ. ತರೆಯೋಳ ಆಸೆ ಇದೆ ನಿನ್ನ ಮನದಲ್ಲೇ. ನಿನ್ನ ಕುಲನಾಶ ಕೈಯುವುದು ನನ್ನ ಮನದಲ್ಲೇ. ನನ್ನ ಮನದಲ್ಲೇ. ತರೆಯೋಳ ಆಸೆ ಇದೆ ನಿನ್ನ ಮನದಲ್ಲೇ. ನಿನ್ನ ಕುಲನಾಶ ಕೈಯುವುದು ನನ್ನ ಮನದಲ್ಲೇ. ನನ್ನದು ತಪ್ಪು ಇಲ್ಲ
ಅಧಿಕಾರ ಬಲದಿಂದ ಒಪ್ಪಿ ಮರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ ವೀರತನವ ಹಿಡಿದು ನಿಂತ ವೀರಪಾತ್ರನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು, ಭೀಮತನವ ಹಿಡಿದು ನಿಂತ ಸೂತಕರ್ಣನು, ಸಿಡಿದೆದ್ದು ನಿಲ್ಲುವನು ಭೀಮಸೈನನು, ಅವನ ಗದೆಯಿಂದ ನಿನ್ನನ್ನು ಕೊಟ್ಟಿಸಲ್ವನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಬರಲು ಶಿಕ್ಷಿಸಿದ ಬ್ರಹ್ಮನ ತಪ್ಪು, ಬ್ರಹ್ಮನ ತಪ್ಪು, ಬ್ರಹ್ಮನ ತಪ್ಪು. ಅಧಿಕಾರ ಬಲದಿಂದ ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಕೊಟ್ಟು ನಾನು ನೋಡುವೆ, ನೀಟ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಪರಮಾತ್ಮ, ಸದಾ ನಿನ್ನ ಸೇವೆ, ಸದಾ ನಿನ್ನ ಧ್ಯಾನ, ನಿನ್ನ ನಾಮಸ್ಮರಣೆಯಿಂದಲೇ ಕಾಲಹರಣ ಮಾಡುತ್ತಿರುವ ನನಗೆ ನಿನ್ನ ಮಂಗಳಮೂರ್ತಿಯ ದಿವ್ಯ ದರ್ಶನವನ್ನು ನೀಡಿ ನನ್ನ ಜನ್ಮವನ್ನು ಸಾರ್ಥಕಪಡಿಸುವೆಯಾ ದೇವ. ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಯಾವಾತನು, ಯಾವ ಮಹಿಮಾ ಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನು, ಯಾವಾತನ ದರ್ಶನಕ್ಕಾಗಿ ಯೋಗಿಗಳು ತಪಸ್ಸನ್ನು ಮಾಡಿ ಹಗಲು ಇರಳು ಬಳಲುತ್ತಿರುವರೋ ಅಂತಹ ಕರುಣಾನಿಧಿಯು, ಸರ್ವಜ್ಞನು, ಕರುಣಾನಿಧಿಯು ಅನವರತವು ನನ್ನ ಹೃದಯದಲ್ಲಿ ನೆಲೆಗೊಂಡಿರಲು, ಯಾವಾತನು ಸಕಲ ಜೀವಿಗಳಿಗೆ ಆಧಾರನು, ಸರ್ವಕ್ಕೂ ಕರ್ತನು ದಯಾಮಯನಾದ ಶ್ರೀಕೃಷ್ಣ ಪರಮಾತ್ಮನು ಆ ಸಕಲ ಭೋಗ ಭಾಗ್ಯಗಳಿಂದ ಮೆರೆಯುತ್ತಿರುವ ಆ ದುರ್ಯೋಧನನ ಬಳಿಗೆ ಹೋಗುವಾಗ ಈ ದೀನನನ್ನು ಜ್ಞಾಪಿಸಿಕೊಳ್ಳುವನೆ. ಪರಮಾತ್ಮ, ಎಂದಿಗೆ ನಿನ್ನ ದರ್ಶನ ಭಾಗ್ಯವು ದೊರಕುವ ತನಕ ಈ
ಗೋಮಾತೆಯ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಉಳಿಸಿಕೊಳ್ಳುವೆನು ದೇವ. ಪರಮಾತ್ಮ, ಇದೋ ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ಮರೆ ಕೇಳಿ ನೀ ಮಾರೆಯ ಮುರಾರಿ ಬಟ್ಟನ ಮರೆ ಹಾಲಿಸಿ ಗೌರಿ ಮರೆ ಕೇಳಿ ನೀ ಮಾರೆಯ. ಪರಮಾತ್ಮ, ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಬಾಲ. ವರಗುಣಶೀಲ ವಸುದೇವ ಬಾಲ ನಿಸಲಗುದೇ ನಿನ್ನಯ ಲೀಲ. ಬಣ್ಣಿಸಲಗುದೇ ನಿನ್ನಯ ಲೀಲ ನೀರಜಲೋಚನ ದರುಶನ ತೋರು. ನೀರಜಲೋಚನ ದರುಶನ ತೋರು. ಮರೆ ಕೇಳಿ ನೀ ಮಾರೆಯ ಮುರಾರಿ ಬಟ್ಟನ ಮೊರೆ ಹಾಲಿ ಚೌರಿ. ಮರೆ ಕೇಳಿ ನೀ ಮಾರೆಯ, ಮರೆ ಕೇಳಿ ನೀ ಮಾರೆಯ, ಮರೆ ಕೇಳಿ ನೀ ಮಾರೆಯ. ಎನ್ನ ಮರೆ ಕೇಳಿ ನೀ ಮಾರೆಯ. ಏನು ಕೋಟಿ ಸೂರ್ಯ ಪ್ರಕಾಶಮಾನವಾದ ಬೆಳಕು ಪ್ರಜ್ವಲಿಸುತ್ತಿರುವುದಿಲ್ಲ. ನನ್ನ ಆರಾಧ್ಯ ದೈವನಾದ ಶ್ರೀಕೃಷ್ಣ ಪರಮಾತ್ಮನೇನು ಅನಾದರೂ ಆಗಮಿಸುತ್ತಿರುವನೇ. ಪರಮಾತ್ಮ, ದಯಾಮಯ, ಮುರಾರಿ, ಬಂದೆಯ ತಂದೆ, ಇನ್ನು ನನ್ನ ಮರೆಯನ್ನು ಕೇಳಿ ಇಂದಿಗೆ ಬಂದೆಯ ತಂದೆ. ಪರಮಾತ್ಮ, ಪರಮಾತ್ಮ, ಪರಮಾತ್ಮ,
ಪರಮಾತ್ಮ. ವಿದುರ, ಮಂದರಧರ ಅರವಿಂದ ಲೋಚನ. ಪರಮಾತ್ಮ. ಮಂದರಧರ ಅರವಿಂದ ಲೋಚನ. ಪಾಪ ವಿಮೋಚನ ಹೇ ಜನಾರ್ದನ. ಪರಮಾತ್ಮ. ಪಾಪ ವಿಮೋಚನ ಹೇ ಜನಾರ್ದನ. ಮಾನವ ವೇಷ ಮಂಜುಳ ಭಾಷ. ಪರಮಾತ್ಮ. ಮಾನವ ವೇಷ ಮಂಜುಳ ಭಾಷ ವಿನುತ ವಿಶೇಷ ಕೌಸ್ತುಭ ಭೂಷ. ವಿನುತ ವಿಶೇಷ ಕೌಸ್ತುಭ ಭೂಷ. ಪುರಕ ಶಯನ ಶ್ರೀರಮಣ ದೇವಾ. ಪುರಕ ಶಯನ ಶ್ರೀರಮಣ. ಪರಮಾತ್ಮ. ಸದಾ ಹೃದಯದಲ್ಲಿ ನೀ ನೆಲೆಸಿರುವೆ. ಸದಾ ಹೃದಯದಲ್ಲಿ ನೀ ನೆಲೆಸಿರುವೆ. ಅರಿವು ಕೃಷಗಳನ್ನು ವಿಮರಿಸಿರುವೆ. ಹಸಿವು ಕೃಷಗಳನ್ನು ಮರೆಸಿರುವೆ. ಚರಣಾಶ್ರಿತ ಜನ ವರದಾಯಕನೇ. ಚರಣಾಶ್ರಿತ ಜನ ವರದಾಯಕನೇ. ಸರ್ವವು ನೀನೇ ಪರಮ ಪುರುಷನೇ. ಸರ್ವವು ನೀನೇ ಪರಮ ಪುರುಷನೇ. ಉರಗ ಶಯನ ಶ್ರೀರಮಣ ದೇವಾ. ಉರಗ ಶಯನ ಶ್ರೀರಮಣ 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 ಶ್ರೀರಮಣ. ನಿನಗೆ ಮಂಗಳವಾಗಲಿ ನೇರಳು. ಪರಮಾತ್ಮ. ನಿನ್ನ ಕೊಂಡಾಟವು ಹಾಗಿರಲಿ ವಿದುರ. ನಾನು ಮಾರ್ಗಾಯಾಸದಿಂದ ಬಳಲಿ ಬಂದಿರುವನು. ಮೊದಲು ಏನಾದರೂ ಇದ್ದರೆ ಕೊಡುವುದುರ. ಪರಮಾತ್ಮ. ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಧರಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪಾಲಿಸುತ್ತಿರುವ ತಮಗೆ ಈ ಹಣು ಸ್ವರೂಪನಾದ ನಾನು ಏನನ್ನು ಕೊಡಬಲ್ಲೆನು ದೇವ? ನನ್ನನ್ನು ಪರೀಕ್ಷಿಸುತ್ತಿರುವೆಯಾ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಸಾಗರವು ನನ್ನನ್ನು ಇಲ್ಲಿವರೆಗೂ ಸೆಳೆದು ತಂದಿತು. ನೀನೇನು ಸಾಮಾನ್ಯನ ವಿದುರ?
ಪಡವೆಯೋ ಭಕ್ತ ಶಿರೋಮಣಿ ಪಡವೆಯೋ ಭಕ್ತ ಶಿರೋಮಣಿ ಬಲ್ಲೆ ನಿನ್ನಯ ಮನವಾ ಬಲ್ಲೆ ನಿನ್ನಯ ಮನವಾ ಪರಮಾತ್ಮ ಭಕ್ತಿಯ ಪಾಶವೇ ಚೇತವಾನ್ವಾಲಿಸಿದೆ ಭಕ್ತಿಯ ಪಾಶವೇ ಚೇತವಾನ್ವಾಲಿಸಿದೆ ಯಾಕ ಮೊದಲು ಮನ ತಲೆ ಬಾಪೋ ಯಾಕ ಮೊದಲು ಮನ ತಲೆ ಬಾಪೋ ಶಕ್ತಿಯಂಗೆನಿಸಿದ ಪರಮಾತ್ಮ ಶಕ್ತಿಯಂಗೆನಿಸಿದ ಮತ್ತೆ ಸುಯೋಧನ ಶಕ್ತಿಯಂಗೆನಿಸಿದ ಮತ್ತೆ ಸುಯೋಧನ ಭಕ್ತನೇ ನಿನಗಿಂತ ಹೋಗು ಮಾಡಿರುವಲೆ ಭಕ್ತನೇ ನಿನಗಿಂತ ಹೋಗು ಮಾಡಿರುವಲೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಬಿಡುರಾ ಬಿಡುರಾ ಪರಮಾತ್ಮ ಸತತವು ನನ್ನೇ ಧ್ಯಾನ ಮಾಡುತ್ತಾ ನಿನ್ನ ಉದರ ಪೋಷಣೆಯಿಂದ ಗೋಮಾತೆ ಕ್ಷೀರದಿಂದಲೇ ಉದರ ಪೋಷಣೆಯನ್ನು ಮಾಡಿಕೊಂಡು ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನೇನು ಹರಿಯದವನೆಂದು ಭಾವಿಸಿದೆ ವಿದುರ. ಅದರಲ್ಲಿ ಬಹಳ ಹಸಿವಾಗಿರ್ಬೋದು, ಕ್ಷೀರವನ್ನು ತೆಗೆದುಕೊಂಡು ಭಾವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ವಿದುರ, ಗೋಮಾತೆಯ ಕ್ಷೀರವೇ. ಗೋಮಾತೆಯ ಕ್ಷೀರವೆಂದರೆ ನನಗೆ ಅತ್ಯಂತ ಪ್ರಿಯವಾದ ಆಹಾರ. ಹೋಗುವಿದ್ರೆ ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ಅದು ನನ್ನ ಎಂಜಲಾಗಿರುವುದು ದೇವ. ವಿದುರ, ಹಿಂದೆ ಕುಚೇಲನು ಬಹು ಭಕ್ತಿಯಿಂದ ಆರಿಸಿಟ್ಟಿದ್ದ ಅವಲಕ್ಕಿ ಸರವು ಈಗಲೂ ಸವೆದಂತಿರುವುದು. ಈಗಿರುವಾಗ ರಾಮ ಅವತಾರದಲ್ಲಿ ಭಕ್ತಳಾದ ಶಬರಿಯು ಬಹು ಭಕ್ತಿಯಿಂದ ಕಚ್ಚಿಸಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಈಗಲೂ ಸವೆದಂತಿರುವುದು. ಈಗ ನಿನ್ನಲ್ಲಿರುವ ಆ ಕ್ಷೀರವು ಅದಕ್ಕಿಂತಲೂ ಅತಿ ಪ್ರಿಯವಾದುದು ಅಲ್ಲವೇ? ಹೋಗುವುದಿರ ಅದನ್ನೇ ತೆಗೆದುಕೊಂಡು ಬಾ. ಏಕೆ ತವಕ ಪಡುತ್ತೀವಿ? ಏಕೆ ಉದರ ತವಕ ಪಡುತ್ತಿರುವೆ? ಪರಮಾತ್ಮ, ಈಗ ತಾನು ಇದ್ದ ಕ್ಷೀರವನ್ನು ತಮ್ಮ ನಾಮಸ್ಮರಣೆಯನ್ನು ಮಾಡುತ್ತಾ ನಾನೇ ಪಾನ ಮಾಡಿದನು ದೇವ. ಉದರ, ಏನು ನನಗೆ ಅರ್ಪಿತವಾದ ಮೇಲೆ ತಳಭಾಗದಲ್ಲಿ ಸ್ವಲ್ಪವಾದರೂ ಉಳಿದಿರಲೇಬೇಕಲ್ಲ. ಹೋಗುವುದಿರ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ನನ್ನನ್ನು ಪರೀಕ್ಷಿಸುತ್ತಿರುವೆಯೋ ಇಲ್ಲ ಪರಿಹಾಸ್ಯ ಮಾಡುತ್ತಿರುವೆಯೋ ದೇವ? ತಮ್ಮ ಇಚ್ಛೆಯಂತೆ ಆಗಲಿ. ಪರಮಾತ್ಮ, ಸ್ವೀಕರಿಸಿ. ಇದರ ಪಾತ್ರೆಯ ತಳದಲ್ಲಿ ಕ್ಷೀರವಿದ್ದರು ಇಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಲ್ಲ, ಎಂತಹ ಸುಳ್ಳುಗಾರನೇ ನೀನು? ಇದಕ್ಕೆಂತು ವಿದುರ ವಿಚಾರ ಬರಿದಿ ನೇತಕ್ಕೆ ಕಳವಳ ಪಡಿಸು. ಇದಕ್ಕೆಂತು ವಿದುರ ವಿಚಾರ ಇದಕ್ಕೆಂತು ವಿದುರ ವಿಚಾರ ಬರಿದಿ ನೇತಕ್ಕೆ ಕಳವಳ ಪಡಿಸು. ಇದಕ್ಕೆಂತು ವಿದುರ ವಿಚಾರ
ಪರಮ ಭಾಗವತ ಎಂದೆನಿಸುತ್ತದೆ ಹರೆಯೋ ಭ್ರಾಂತಿಯ ಬಿಡೋ ಬಿಡೋನೆ ಪರಮ ಭಾಗವತ ಎಂದೆನಿಸುತ್ತದೆ ಹರೆಯೋ ಭ್ರಾಂತಿಯ ಬಿಡೋ ಬಿಡೋನೆ ಭವಸಾಗರವ ದಾಟಿಸುವೆನು ನಾ ಭವಸಾಗರವ ದಾಟಿಸುವೆನು ನಾ ಇದೇ ಕಿಂತು ವಿದುರ ವಿಚಾರ ಬರಿದಿ ನೇತಕ್ಕೆ ಕಳವಳ ಪಡಿಸುವೆ ಇದೇ ಕಿಂತು ವಿದುರ ವಿಚಾರ ಬರಿದಿ ನೇತಕ್ಕೆ ಕಳವಳ ಪಡಿಸುವೆ ಇದೇ ಕಿಂತು ವಿದುರ ಇದು ಇದೇ ಕಿಂತು ವಿದುರ ಇದು ಇದೇ ಕಿಂತು ವಿದುರ ಏಕ್ ಪರಮಾತ್ಮ ವಿದುರ ಸ್ವೀಕರಿಸಿ ದೇವ. ಹಿಡ್ಕೊಳ್ಳೋದು ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳಿದೆ ವಿದುರ. ನೀನು ಕೊಟ್ಟ ಪಾತ್ರೆಯ ತಳದಲ್ಲಿದ್ದ ಹಾಲು ನಾನು ಕುಡಿದು ಮಿಕ್ಕ ಹಾಲು ಹೇಗೆ ಕ್ಷೀರ ಸಮುದ್ರವಾಗಿ ಹರಿಯುತ್ತಿರುವುದನ್ನು ನೋಡಿದೆ ವಿದುರ. ಅಲ್ಲಿ ನೋಡು. ಧನ್ಯನಾದೆ ಧನ್ಯನಾದೆ ದೇವ ಧನ್ಯನಾದೆ. ಸಾಗರ ಶಯನ ಕ್ಷೀರ ಸಾಗರ ಶಯನ ಸಾಗರ ಶಯನ ಕ್ಷೀರ ಸಾಗರ ಶಯನ ಮುರುಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಕರುಣಾಕರ ಮುರುಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಪರಮಾತ್ಮ. ಸಾಗರ ಶಯನ ಕ್ಷೀರ ಸಾಗರ ಶಯನ ಪರಮಾತ್ಮ. ವಾಮನ ರೂಪದ ಬಲಿಕರ ಪರಮಾತ್ಮ. ವಾಮನ ರೂಪದ ಬಲಿಕರ ನಿನ್ನ ನಾಮ ವಿಜಯವು ಬಲು ರಮರ. ನಿನ್ನ ನಾಮ ವಿಜಯವು ಬಲು ರಮರ. ಪಾಮರರು ನೀ ಹೃದಯ ತೋರೋ ಪಾಮರರು ನೀ ಹೃದಯನು ತೋರೋ ತಾಮಸ ನೀಗಿಸೋ ದಾಮೋದರ. ತಾಮಸ ನೀಗಿಸೋ ದಾಮೋದರ. ಸಾಗರ ಶಯನ ಕ್ಷೀರ ಸಾಗರ ಶಯನ ಪರಮಾತ್ಮ. ವಿದುರ ಕ್ಷೀರ ಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ ದೇವ. ನಿಮಗೆ ಮಂಗಳವಾಗಲಿ ಏ, ವಿದುರ. ಹೇಳ್ರಿ ಹೇಳ್ರಿ. ಕೃತನಾಗಿ ಮಾಡಿದೆ ದೇವ. ನಿಮ್ಮನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ಪರಮಾತ್ಮ ನನ್ನ ಜನ್ಮವಿಂದು ಸಾರ್ಥಕವಾಯಿತು. ವಿದುರ, ನಾನು ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ದುರ್ಯೋಧನನ ಬಳಿಗೆ ಹೋಗುತ್ತಿರುವೆನು. ನೀನು ಪರಮಾತ್ಮ ತಮ್ಮ ಅಪ್ಪಣೆಯಂತೆ ಆಗಲಿ.
ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ಒಗಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿರುವೆ ದೇವ. ನಿನ್ನ ಮಹಿಮೆಯನ್ನು ಎಷ್ಟೊಂದು ಕೊಂಡಾಡಿದರೂ ಸಾಲದು ಪರಮಾತ್ಮ. ಭಕ್ತರಾದ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಿಸಲು ಹೋಗುತ್ತಿರುವುದು ಶ್ಲಾಘನೀಯವಾಗಿರುವುದೇ ಸರಿ ಪರಮಾತ್ಮ. ಆ ಪಾಂಡವರನ್ನು ಕಾಪಾಡುವ ಭಾರ ತಮ್ಮದೂ ದೇವ. ವಿದುರ, ದುರ್ಯೋಧನನು ಅರ್ಧ ರಾಜ್ಯವನ್ನು ಪಾಂಡವರಿಗೆ ಕೊಡದೆ ಹೋದರೆ ಅವರನ್ನು ಕಾಪಾಡುವುದು ನನ್ನ ಕರ್ತವ್ಯ. ವಿದುರ, ನಾನೀಗ ನನ್ನ ಸೋದರತೆಯ ಕುಂತಿ ದೇವಿಯೊಡನೆ ರಹಸ್ಯವಾದ 2 ಮಾತುಗಳನ್ನು ಆಡಿಕೊಂಡು ದುರ್ಯೋಧನನ ಬಳಿಗೆ ಬರುವೆನು. ನೀನು ಅಲ್ಲಿಗೆ ಬಾ. ವಿದುರ, ನೀನು ಬರುವಾಗ ಸರ್ವೋತ್ತಮವಾದ ನಿನ್ನಲ್ಲಿರುವ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ ವಿದುರ. ತಮ್ಮ ಇಚ್ಛೆಯಂತೆ ಆಗಲಿ ದೇವ. ಜಗದ ಜೀವನದ ತನುನಿ ಅಡ್ಡಿಸಿ ಕೊಣಿಸಿ ಮಾಯಯ್ಯ ಕವಿಸಿ ಆಡಿಸಿ ಕುಣಿಸಿ ಮಾಯಯ್ಯ ಕವಿಸಿ ಮನ ಹಿಡಿಯುವ ಮೋಗನ ರೂಪ ದೇವ ಜಗದ ಪರಮಾತ್ಮ. ನಿಗಮ ಗೋಚರನೆ ನಿರ್ಮಲ ಪತನ್ಮ ನಿಗಮ ಗೋಚರನೆ ನಿರ್ಮಲ ಪತನ್ಮ ಬಲ್ಲವರಿಲ್ಲ ಜಗದ ಜೀವದಳು ಬಲ್ಲವರಿಲ್ಲ ಜಗದ ಜೀವದಳು ಪವನಗೆ ಸಿಲುಕಿದ್ದ ಪ್ರಾಂತಿಯ ಮನುಜರ ಪವನಗೆ ಸಿಲುಕಿದ ಪ್ರಾಂತಿಯ ಮನುಜರ ಭವರೋಗ ವೈದ್ಯ ಪರಿಪಾಲಿಪ ಭವರೋಗ ವೈದ್ಯ ನೀ ಪರಿಪಾಲಿಪ ಜಗದ ಜೀವನದ ಅಡಿಸಿ ಕೊಣಿಸಿ ಮಜಯ ಕವಿಸಿ ಅಡಿಸಿ ಕೊಣಿಸಿ ಮಾಯಯ್ಯ ಕವಿಸಿ ಮನ ಹಿಡಿಯುವ ಮೋಗನ ರೂಪ ದೇವ ಜಗದ ಜಗದ ಜೀವನದ ತನುನಿ ಜಗದ ಜೀವಾತ್ಮನು ನೀ ಪರಮಾತ್ಮ.